ಎಲ್ಲರಿಗೂ ನಮಸ್ಕಾರ. ನಾನಿದ್ದೀನ ಮೆಂತ್ಯ ತೋರಿಸ್ತಾ ಇದ್ದೀನಿ ನೋಡಿ. ಇದು ಒಂದು ಟೀಸ್ಪೂನು, ಇದು ಅರ್ಧ ಟೀಸ್ಪೂನು. ಇವಾಗ ಟೋಟಲಿ 1.5 ಟೀಸ್ಪೂನ್ ಅಷ್ಟು ಮೆಂತ್ಯ ತಗೊಂಡು ನಾನಿವತ್ತು ಮೆಂತ್ಯ ಬಜ್ಜಿ ಮಾಡ್ತಾ ಇದ್ದೀನಿ. ಇದು ಕೂಡ ದಿಢೀರಂತ ಮಾಡೋ ಅಂತ ಸಾರು. ಈ ಮೆಂತ್ಯ ಗೊಜ್ಜು ಒಂದು ಸ್ವಲ್ಪ ಕಹಿ ಅಂಶ ಇದ್ರೂ ಕೂಡ ಒಂದೇ ಒಂದು ಸ್ವಲ್ಪ ಕಹಿ ಅಂಶ ಇರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಶುಗರ್ನವರಿಗಂತೂ ಇನ್ನೂ ತುಂಬ ಒಳ್ಳೆಯದು. ಮತ್ತು ಇಷ್ಟು ಮೆಂತ್ಯ ಕಾಳಿಗೆ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ನೋಡಿ 1-10 ಕಾಯಿ ತಗೊಂಡಿದ್ದೀನಿ ನೋಡಿ. ಇಷ್ಟು ಜೀರಿಗೆ ತಗೊಳ್ತಾ ಇದ್ದೀನಿ, 1 ಗಡ್ಡೆ ಬೆಳ್ಳುಳ್ಳಿ ತಗೋಬೇಕು ಚಿಕ್ಕ ಎಸ್ಲಾದರೆ. ಇದು ದೊಡ್ಡ ಎಸ್ಲು ಇತ್ತು ಅಂತ 1/2 ಗಡ್ಡೆ ತಗೊಂಡಿದ್ದೀನಿ ನೋಡಿ. ಇಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ ನೋಡಿ, ಇಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲ ಹುಣಸೆಹಣ್ಣು ಇದಕ್ಕೆ ತುಂಬ ಅಗತ್ಯ ಇರುತ್ತೆ. ಇದು ಕಹಿಗೆ ಹುಳಿ ಮತ್ತು ಸಿಹಿ, ಇದರಲ್ಲಿ ಖಾರ. ಖಾರದ ಮೆಣಸಿನ್ಕಾಯಿ ಬೇಕಾದರೂ ಹಾಕೋಬೋದು. ನಾನು ಬ್ಯಾಡಗಿ ಮೆಣಸಿನ್ಕಾಯಿನೇ ಒಂದು ಸ್ವಲ್ಪ ಜಾಸ್ತಿ ತೊಗೊಂಡಿರೋದ್ರಿಂದ ಖಾರದ ತೊಗೊಂಡಿಲ್ಲ. ಬ್ಯಾಡಗಿ 5 ಖಾರದ 5 ಹಾಕೋಬೋದು ನೀವು. ಆನಂತರ ನೋಡಿ ಕರಿಬೇವು ಕೊತ್ತಂಬರಿ 2 ಹಸಿದೆ ತೊಗೊಂಡಿದ್ದೀನಿ. ಇದು ಒಣಗಿಸಿದ ಬೇಕಾದರೂ ಹಾಕೋಬೋದು, ಒಣಗಿಸಿ ಇಟ್ಕೊಂಡಿರ್ತೀವಲ್ಲ ಅದು ಬೇಕಾದರೂ ಹಾಕೋಬೋದು. ಇವತ್ತು ಹಸಿದೆ ಸಿಕ್ಕಿದೆ, ಅದಕ್ಕೆ ಹಸಿದೆ ಹಾಕಿದ್ದೀನಿ. ಕರಿಬೇವು ಕೂಡ ಅಷ್ಟೆ ನೋಡಿ. ಗ್ಯಾಸ್ ಹಚ್ಚಿ ನಾನು ಒಲೆ ಮೇಲೆ ಒಂದು ಕಬ್ಬದ ಹೆಂಚಿಟ್ಟಿದ್ದೀನಿ. ಫಸ್ಟಿಗೆ ಮೆಂತ್ಯನ ಹುರ್ಕೋಬೇಕು, ಇದು ತುಂಬ ಕೆಂಪಗಾಗೋ ಹಂಗೆ ಹುರ್ಕೋಬೇಕು. ಹಸುಗಳು ಮಾಡಬಾರ್ದು, ಕುದ್ದಿದ್ದು ಚೆನ್ನಾಗಿರಬೇಕು ನೋಡಿ. ಮೆಂತ್ಯ ಪಟ ಪಟ ಸಿಗ್ತಾ ಇದೆ, ತೀರ ಒತ್ತಿಸ್ಕೋಬಾರ್ದು, ಕೆಂಪಿಗೆ ಚೆನ್ನಾಗಾಗಿದೆ. ಈಗ ನಾನು ಒಂದು ಕಾಟನ್ ಟವಲಲ್ಲಿ ಇದನ್ನು ತಟ್ಟೆಗೆ ತೆಕ್ಕೊಳ್ತಾ ಇದ್ದೀನಿ. ಈಗ ಜೀರಿಗೆ ಹುರಿತಾ ಇದ್ದೀನಿ. ಜೀರಿಗೆಗೆ ಅಂದರೆ ಹೆಂಚು ಕಾದಿರುತ್ತಲ್ಲ, ಜಾಸ್ತಿ ಒತ್ತೇನು ಬೇಡ ನೋಡಿ. ಇದು ಸಿಡಿತಾ ಇದೆ, ಇದನ್ನು ಅಷ್ಟೇ ಈಗ ಇದಕ್ಕೆ ತೆಕ್ಕೊಂಡ್ಬಿಡ್ತೀನಿ. ಈಗ ನಾನು ಮೆಣಸಿನ್ಕಾಯಿನ ಮುರಿದಿಟ್ಕೊಂಡಿದ್ದೀನಿ. ಈಗ ಕಾಯಿ ಕಾಯಿ ಮಾತ್ರ ಹಾಕ್ತೀನಿ, ಬೀಜ ಮೊದಲಿಗೆ ಹಾಕಿಬಿಟ್ರೆ ಅದೆಲ್ಲ ಒತ್ತೋಗುತ್ತೆ, ಅದಕ್ಕೆ ಇದು ಒಂದು ಸ್ವಲ್ಪ ಹುರಿದ ಮೇಲೆ ಬೀಜ ಹಾಕೋಣ. ಹೆಂಚು ಕಾದಿದೆ, ನಾವೇನು ಎಣ್ಣೆ ಹಾಕ್ಕೊಂಡು ಹುರಿಯೋದು ಬೇಡ, ಡ್ರೈ ರೋಸ್ಟೇ ಮಾಡ್ಕೊಳ್ತಾ ಇರೋದು ನೋಡಿ. ಈಗ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಬಿಸಿ ಆದಮೇಲೆ ಬೀಜ ಹಾಕಿದ್ದೀನಿ. ಇವಾಗಾದರೆ ಬೀಜ ಒತ್ತೋದಿಲ್ಲ, ಒತ್ತಿದರೆ ಸಾರು ಚೆನ್ನಾಗಾಗೋದಿಲ್ಲ ಅದಕ್ಕೆ. ಈಗ ನೋಡಿ ಇದು ಎಲ್ಲ ಆಗಿದೆ, ಇದನ್ನು ಕೂಡ ತೆಕ್ಕೊಳ್ತಾ ಇದ್ದೀನಿ. ಇದನ್ನು ಫುಲ್ಲು ತಣ್ಣಗೆ ಮಾಡ್ಕೋಬೇಕು, ತಣ್ಣಗೆ ಮಾಡಿಕೊಂಡು ಪುಡಿ ಮಾಡ್ಕೋಬೇಕು ನೋಡಿ. ಇದೆಲ್ಲ ಮುಟ್ಟು ಅಷ್ಟು ತಣ್ಣಗಾಗಿದೆ. ಈಗ ನಾನು ಇದರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟು ಇದನ್ನು ಪುಡಿ ಮಾಡ್ಕೋಬೇಕು ನೋಡಿ. ಈಗ ಪುಡಿ ಮಾಡ್ಕೊಂಡಿದ್ದೀನಿ, ಇದಕ್ಕೆ ನೀರು ಹಾಕಿ ರುಬ್ಬಬೇಕು. ಇದು ನೀರು ಹಾಕಿ ರುಬ್ಬಿ ರುಬ್ಬಿ ಹದ ಮಾಡ್ಕೋಬೇಕು. ಇದು ಒಂಥರ ಉದ್ದಿನ ಬೇಳೆ ಒದಗುತ್ತಲ್ಲ ಆ ರೀತಿ ಒದಗುತ್ತೆ ನೋಡಿ. ನೀರು ಹಾಕಿದ್ದು ಹಿಂಗ್ತು, ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಬೇಕು. ಇದೇ ರೀತಿ 1-2-3 ಸಲ ತೆಗೆದು ನೋಡಿ ನೀರು ಹಾಕ್ಕೊಂಡು ರುಬ್ಕೊಂಡು ಹದ ಮಾಡ್ಕೊಳ್ಳೋಣ ನೋಡಿ. 2-3 ಸಲ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ರುಬ್ಬಿ ರುಬ್ಬಿ ಈ ರೀತಿ ಹದ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಬೆಲ್ಲ ಹಾಕ್ತಾ ಇದ್ದೀನಿ ಮತ್ತು ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ ಮತ್ತು ಕೊತ್ತಂಬರಿ ಸೊಪ್ಪು. ಇದನ್ನು ಇದಿಷ್ಟನ್ನು ಹಾಕ್ಕೊಂಡು ಇನ್ನೂ ಬೇಕು ಅನಿಸಿದ್ರೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ನೋಡಿ ಇವಾಗ ರುಬ್ಬಿದ್ದೀನಿ, ನೈಸ್ ಆಗಿದೆ. ಇದು ರುಬ್ತಾ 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 ಇನ್ನೂ ಒದಗುತ್ತೆ, ಉದ್ದಿನ ಬೇಳೆ ಒದಗ್ದಂಗೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಇವಾಗ ನೈಸ್ ಆಗಿದೆ, ಅದಕ್ಕೆ ಇಷ್ಟಕ್ಕೆ ಸ್ಟಾಪ್ ಮಾಡಿದ್ದೀನಿ. ಈಗ ಇದಕ್ಕೆ ಕಹಿ ಅಂಶ ಹಿಂಗೋದಕ್ಕೋಸ್ಕರ ಬೆಲ್ಲ ಹಾಕಿ ರುಬ್ಬಿದ್ದೀವಿ. ಹುಣಸೆಹಣ್ಣಿದೆ ನೋಡಿ, ಹುಣಸೆಹಣ್ಣ ಕಿವುಚಿ ಲಾಸ್ಟಿಗೆ ಹಾಕ್ತಾ ಇದ್ದೀನಿ. ಈಗ ಒಗ್ಗರಣೆಗೆ ಇದಕ್ಕೆ ಸ್ಪೈಸಿಯಾಗಿ ಒಗ್ಗರಣೆ ಹಾಕಬೇಕು ನೋಡಿ. ಈಗ ಒಗ್ಗರಣೆಗೆ ಸಾಸಿವೆ, ಈರುಳ್ಳಿ ತೊಗೊಂಡಿದ್ದೀನಿ, ಒಣಮೆಣಸಿನ್ಕಾಯಿ, ಕರಿಬೇವು ತೊಗೊಂಡಿದ್ದೀನಿ. ಇದನ್ನು ಸ್ಪೈಸಿಯಾಗಿ ಮಾಡಲಿಕ್ಕೆ ನಾವು ಮಸಾಲೆ ಏನು ಹಾಕಿಲ್ವಲ್ಲ, ಆದ್ದರಿಂದ ಚಕ್ಕೆ ಪೀಸು 1/3, 1/3 ಲವಂಗ ಹಾಕಿದ್ದೀನಿ
ಇದನ್ನ ನಾವು ರುಬ್ಬಿಲ್ಲ, ಇದು ಏನಿದ್ರು ಫ್ಲೇವರ್ ಈಗಷ್ಟೆ. ನೋಡಿ, ಗ್ಯಾಸ್ ಹಚ್ಚಿ ಒಂದು ಮಣ್ಣಿನ ಪಾತ್ರೆ ಇಟ್ಟಿದ್ದೀನಿ. ಇದನ್ನು ಸಾಮಾನ್ಯವಾಗಿ ಬಾಣಂತಿಯರಿಗೆ, ಹಿರಿಯರಿದ್ದರೆ ಅವರಿಗೆ ಮಾಡಿಕೊಡ್ತಾರೆ. ಆದ್ದರಿಂದ ನಾನು ಇವತ್ತು ತುಪ್ಪ ಒಗ್ಗರಣೆ ಹಾಕೋದೇ ತೋರಿಸ್ತಾ ಇದ್ದೀನಿ. ಎಣ್ಣೆ ಹಾಕಿ ಬೇಕಾದರೂ ಮಾಡ್ಕೋಬೋದು, ಬಾಣಂತಿಯರಿಗೆ ತುಪ್ಪ ಹಾಕಿ ಮಾಡಿಕೊಡ್ತಾರೆ. ಹಾಲು ಉಣಿಸ ತಾಯಂದಿರಿಗೆ ಎದೆ ಹಾಲು ಹೆಚ್ಚು ಮಾಡುತ್ತೆ ಇದು ಮೆಂತ್ಯ ಗೊಜ್ಜು. ಅದಕ್ಕೋಸ್ಕರ ಸಾಮಾನ್ಯ ದಿನ ಇದನ್ನು ಬಾಣಂತಿಯರು ತಿಂದರೆ ಒಳ್ಳೆಯದು, ಮಾಮೂಲಿಯವರು ಕೂಡ ತಿಂದರು ಒಳ್ಳೆಯದು, ಸೊಂಟ ನೋವಿಗೆ ಎಲ್ಲ ತುಂಬ ಒಳ್ಳೆಯದಿದು. ನೋಡಿ, ತುಪ್ಪ ಎಲ್ಲ ಕರಗಿದೆ. ಇದನ್ನು ಒಂದು ಸ್ವಲ್ಪ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ನೋಡಿ, ಸಾಸಿವೆ, ಚಕ್ಕೆ ಮತ್ತು ಲವಂಗ ಎಲ್ಲ ಹಾಕಿದ್ದೀನಿ. ನೋಡಿ, ಈಗ ಸಾಸಿವೆ ಸಿಡಿತಾ ಇದೆ. ಒಣಮೆಣಸಿನಕಾಯಿ ಮತ್ತು ಕರಿಬೇವು ಹಾಕ್ತಾ ಇದ್ದೀನಿ. ಈಗ ನೋಡಿ, ಈರುಳ್ಳಿ ಕೂಡ ಹಾಕ್ತಾ ಇದ್ದೀನಿ. ಅರ್ಧ ಎಣ್ಣೆ ಅರ್ಧ ತುಪ್ಪ ಹಾಕಿ ಕೂಡ ಮಾಡ್ಕೋಬೋದು. ನಾನು ಇವತ್ತು ತುಪ್ಪದೆಲ್ಲ ತೋರಿಸ್ತಾ ಇದ್ದೀನಿ. ನೋಡಿ, ಸಾಕಷ್ಟು ಹಾಕಿದ್ದೀನಿ. ಬರೀ ಎಣ್ಣೆನಲ್ಲಿ ಬೇಕಾದರೂ ಹಾಕಬಹುದು. ಶುಗರ್ನವರಿಗೂ ಕೂಡ ತುಂಬ ಒಳ್ಳೆಯದು, ತುಪ್ಪ ಹೆಲ್ದಿಯಾಗಿರುತ್ತೆ ಅಂತ ಹಾಕಿದ್ದೀನಿ. ಹೆಲ್ದಿ ಕೊಲೆಸ್ಟ್ರಾಲ್. ಈರುಳ್ಳಿ ಒಂದು ಸ್ವಲ್ಪ ಚೆನ್ನಾಗಿ ಕೆಂಪುಗಾಗಿ ಮಾಗಬೇಕು, ಒಗ್ಗರಣೆ ಆವಾಗ ಹದವಾಗುತ್ತೆ. ಇನ್ನು ಒಂದೆರಡು ನಿಮಿಷ ಮಾಗಿಸ್ಕೊಳ್ತಾ ಇದ್ದೀನಿ. ನೋಡಿ, ರುಬ್ಬಿರೋದನ್ನು ಒಂದು ಬಟ್ಲಿಗೆ ಹಾಕಿದ್ದೀನಿ. ಇದು ಗಟ್ಟಿ ಇದೆ, ನುಣ್ಣಗಿದ್ರೆ ನಾವು ಇವಾಗ ಇದಕ್ಕೆ ನೀರು ಹಾಕಿ ಹದ ಮಾಡ್ಕೋಬೇಕು. ಇದು ನೀರು ಹಾಕಿ ಇದು ಮಾಡ್ದಂಗೆ ಮಾಡ್ದಂಗೆ ಒದಗ್ದಂಗೆ ಆಗುತ್ತೆ. ನಮಗೆ ಗೊಜ್ಜಿನ ಹದಕ್ಕೆ ಯಾವ ಯಾವ ಥಿಕ್ನೆಸ್ ಬೇಕೋ ಆ ಥಿಕ್ನೆಸ್ಸಿಗೆ ಬೇಕಾಗುವಷ್ಟು ನೀರು ಹಾಕ್ಕೊಂಡು, ಒಲೆ ಮೇಲೆ ಹಾಕಿದರೆ ಗಂಟು ಗಂಟು ಆದಂಗೆ ಆಗುತ್ತೆ, ಅದಕ್ಕೆ ಫಸ್ಟೇ ಹದ ಮಾಡ್ಕೋಬೇಕು. ನೋಡಿ, ಇನ್ನೂ ಇದಕ್ಕೆ ನೀರು ಹಾಕಿದ್ದೀನಿ. ಇದನ್ನು ಕೂಡ ಹಾಕ್ಕೊಂಡು ಇದು ಕುದ್ದಂಗೆ ಕುದ್ದಂಗೆ ಮತ್ತೆ ಗಟ್ಟಿ ಆಗುತ್ತೆ. ನೋಡಿ, ಇದರಲ್ಲಿ ಇನ್ನೂ ಒಂದು ಸ್ವಲ್ಪ ಇದೆ, ಅದನ್ನೆಲ್ಲ ಹಾಕಿ ನೀರು ಹಾಕಿ ಹದ ಮಾಡ್ಕೊಳ್ತೀನಿ. ನೋಡಿ, ಒಗ್ಗರಣೆ ಹದವಾಗಿದೆ, ಈರುಳ್ಳಿ ಎಲ್ಲ ಕೆಂಪತ್ತಿದೆ, ಘಮ ಕೂಡ ಚೆನ್ನಾಗಿ ಬರ್ತಾ ಇದೆ. ಅದರಲ್ಲೂ ತುಪ್ಪದಲ್ಲಿ ಒಗ್ಗರಣೆ ಹಾಕಿರೋದ್ರಿಂದ ತುಂಬ ಘಮ ಚೆನ್ನಾಗಿ ಬರ್ತಾ ಇದೆ. ಇವಾಗ ಇದಕ್ಕೆ ನಾನು ಹದ ಮಾಡ್ಕೊಂಡಿರೋ ಅಂಥ ರುಬ್ಬಿರೋ ಅಂಥ ಖಾರ ಹಾಕ್ತಾ ಇದ್ದೀನಿ. ನೋಡಿ, ಇವಾಗ ಎಷ್ಟು ಗಟ್ಟಿ ಇದೆ, ಕುದ್ರೆ ಇನ್ನೂ ಒಂದು ಸ್ವಲ್ಪ ಗಟ್ಟಿಯಾಗುತ್ತೆ. ಇದು ಒಂದು ಕುದಿ ಕುದ್ರೆ ಸಾಕಾಗುತ್ತೆ. ನಾವು ಸ್ವಲ್ಪ ನೀರು ಹಾಕಿದ್ದೀನಿ. ನಾನು ಇದುವರೆಗೂ ಉಪ್ಪು ಹಾಕಿಲ್ಲ, ಅದಕ್ಕೆ ಇವಾಗ ಉಪ್ಪು ಹಾಕ್ತಾ ಇದ್ದೀನಿ. ಇದಕ್ಕೆ ಇಡ್ಸೋ ಅಷ್ಟು ನೋಡಿ, ಒಂದು ಸ್ವಲ್ಪ ಕುದಿ ಬರ್ತಾ ಇದೆ ಇವಾಗ. ಈಗ ನಾನು ಹುಣಸೆಹಣ್ಣಿನ ನೀರು ಹಾಕಿದ್ದೀನಿ. ನೋಡಿ ಹಾಕ್ಕೊಳ್ಳಿ, ನೀವು ಹುಳಿ ಜಾಸ್ತಿ ತಿನ್ನೋದಾದರೆ ಜಾಸ್ತಿ ನೋಡಿ ಹಾಕ್ಕೊಳ್ಳಿ. ನನಗೆ ಇಷ್ಟು ಹುಳಿ ಬೇಕು ಅನ್ನಿಸ್ತು, ಅದಕ್ಕೆ ಹಾಕಿದ್ದೀನಿ. ನೋಡಿ, ಇವಾಗ ಉಪ್ಪು ಹುಳಿ ಎಲ್ಲ ನೋಡ್ಕೋಬಹುದು ಟೇಸ್ಟನ್ನು. ಇನ್ನೊಂದು ಕುದಿ ಕುದಿಬೇಕು. ಈಗ ಒಂದು ಕುದಿ ಬಂದಿದೆ, ಹುಣಸೆಹಣ್ಣಿನ ನೀರು ಹಾಕಿದ್ದೀನಿ. ಇನ್ನೊಂದು ಕುದಿ ಕುದಿಬೇಕು. ಈಗ ಒಂದು ಸ್ವಲ್ಪ ಟೇಸ್ಟ್ ನೋಡಿದರೆ, ಬರೀ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಖಾರ ಸಾಕಾಗಿಲ್ಲ, ಅದಕ್ಕೆ ನಾನು ಒಂದು ಸ್ವಲ್ಪ ಇದಕ್ಕೆ ಖಾರದ ಪುಡಿ ಹಾಕ್ತಾ ಇದ್ದೀನಿ. ಇದು ತೀಕಲ ಖಾರದ ಪುಡಿ, ಯಾವ್ದು ಬೇಕಾದರೂ ಹಾಕ್ಕೊಳ್ಳಿ. ಇವಾಗ ಖಾರನೂ ಕೂಡ ಬ್ಯಾಲೆನ್ಸ್ ಆಗುತ್ತೆ. ಇದಕ್ಕೆ ಉಪ್ಪು ಹುಳಿ ಖಾರ ಈ ಕಹಿಗೆ ಕರೆಕ್ಟಾಗಿ ಹದವಾಗಿ ಆಗಬೇಕು, ಆವಾಗ ಚೆನ್ನಾಗಾಗುತ್ತೆ. ನೋಡಿ, ಈ ಥರ ಇರುತ್ತೆ. ಒಂದು ಸ್ವಲ್ಪ ಮೊದಲನೇ ಸಲ ಕಹಿ ಅನಿಸಿದ್ರು, ಆಮೇಲೆ ತಿಂತ ತಿಂತ
ತುಂಬಾ ಇಷ್ಟ ಆಗುತ್ತೆ. ದಿನ ಮಾಡಿದ್ರು ತುಂಬಾ ಒಳ್ಳೆಯದು, ಇಲ್ಲ ವಾರಕ್ಕೆ 2 ದಿನ ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ಶುಗರ್ನವರಿಗಂತೂ ದಿನ ಈ ಥರ ಗೊಜ್ಜು ಮಾಡಿದರೆ ಶುಗರಿಗೆ ಭಾಳ ಒಳ್ಳೆಯದು. ನೋಡಿ ಸಖತ್ತಾಗಿದೆ, ನನ್ನ ಕುದಿ ಕುದ್ದಿಡಲಿ ನೋಡಿ, ಇವಾಗ ಕುದೀತಾ ಇದೆ, ಇಷ್ಟು ಕುದ್ರೆ ಸಾಕು. ಈಗ ನಾನು ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ. ಇದನ್ನೇ 4 ಜನ ಊಟ ಮಾಡ್ಬೋದು, ಇನ್ನು ಮಂದನೆ ಆಗುತ್ತೆ. ಈಗ ನೋಡಿ ಅನ್ನ ಬಡಿಸಿದ್ದೀನಿ ತಟ್ಟೆಗೆ, ಸಾರನ್ನ ಬಡಿಸ್ತಾ ಇದ್ದೀನಿ. ನಮ್ಮ ಇಷ್ಟದ ಪ್ರಕಾರ ಹಾಕ್ಕೊಂಡು ಊಟ ಮಾಡ್ಬೋದು. ಸಖತ್ತಾಗಿರುತ್ತೆ ಮೆಂತ್ಯ ಗೊಜ್ಜು ನೋಡಿ. ಬಿಸಿ ಬಿಸಿ ಅನ್ನಕ್ಕೆ ಬಿಸಿ ಬಿಸಿ ಸಾರು, ಅನ್ನಕ್ಕೆ ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಇದನ್ನು ಮಾಡ್ಕೋಬೋದು. ನೋಡಿ ನಿಮಗೋಸ್ಕರ ಈ ಮೆಂತ್ಯ ಗೊಜ್ಜು ಸ್ಪೆಷಲ್ಲಾಗಿ ಮಾಡಿ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕ್ಷಣದಿಂದ ಸಬ್ಸ್ಕ್ರೈಬ್ ಆದರೆ ನಿಮ್ಮ ದಿನನಿತ್ಯದ ಅನುಕೂಲಕ್ಕೆ ಬರುವಂತಹ ವಿಡಿಯೋಗಳನ್ನೇ ನಾನು ಮಾಡ್ತಾ ಇರ್ತೀನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.